ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ ಕನ್ನಡ ಸ್ಪೋರ್ಟ್ಸ್ ಎಕ್ಸ್ಪರ್ಟ್ ಯೂಟ್ಯೂಬ್ ಚಾನಲ್. ಆರ್ ಸಿ ಬಿ ತಂಡಕ್ಕೆ ಇಂದಿನ ಪಂದ್ಯದಲ್ಲಿ ಗೆಲುವು ಪಕ್ಕ ವೀಕ್ಷಕರೇ. ಯಾಕೆ ಆರ್ ಸಿ ಬಿ ತಂಡ ಗೆಲ್ಲುತ್ತೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಕನ್ಫರ್ಮ್ ಗೆಲುವು ಅಂತ ಹೇಳ್ಬೋದು. ಇದೀಗ ಆರ್ ಸಿ ಬಿ ತಂಡ ಇರೋ ಫಾರ್ಮಲ್ಲಿ ಯಾವ ತಂಡ ಬಂದರೂ ಕೂಡ ಬೀಟ್ ಮಾಡಿಬಿಡ್ತಾರೆ. ಆಸ್ಟ್ರೇಲಿಯಾ ಟೀಮ್ ಬಂದರೂ ಬೇಕಾದ್ರೆ ಸೋಲಿಸ್ಬಿಡ್ತಾರೆ, ಆ ಥರ ಇದೆ ಟೀಮು. ಈ ಸಲ ಆರ್ ಸಿ ಬಿ ತಂಡ ಬೆಂಕಿಯಾದ ಪ್ರದರ್ಶನ ಕೊಡ್ತಿದೆ. ಬ್ಯಾಟಿಂಗ್, ಬೌಲಿಂಗ್, ಫೀಲ್ಡಿಂಗ್ ಸ್ವಲ್ಪ ಒಂದು ಇಂಪ್ರೂವ್ ಮಾಡಬೇಕು. ಪ್ರತಿ ಮ್ಯಾಚಲ್ಲೂ ಕೂಡ ಫೀಲ್ಡಿಂಗು ಟಾಪ್ ಕ್ವಾಲಿಟಿ ಫೀಲ್ಡಿಂಗ್ ಬರ್ತಿಲ್ಲ. ಫೀಲ್ಡಿಂಗ್ ಸ್ವಲ್ಪ ಇಂಪ್ರೂವ್ ಮಾಡಬೇಕು. ಮ್ಯಾಕ್ಸ್ವೆಲ್ ಬಂದಿದ್ದಾರೆ, ಹೇಜಲ್ವುಡ್ ಬಂದಿದ್ದಾರೆ, ಎಲ್ಲ ಕೂಡ ಫೀಲ್ಡಿಂಗ್ ಮಾಡ್ತಾರೆ. ಆದರೆ ನಮ್ಮ ಲೋಕಲ್ ಪ್ಲೇಯರ್ಸು ಫೀಲ್ಡಿಂಗ್ ಮಾಡಬೇಕು ವೀಕ್ಷಕರೆ. ಅನುಜ್ ರಾವತ್ ಆಗಿರಲಿ, ಎಲ್ಲ ಕೂಡ ಫೀಲ್ಡಿಂಗ್ ಮಾಡಬೇಕು. ಸಿ ಎಸ್ ಕೆ ತಂಡಕ್ಕೆ ಏನಪ್ಪ ಪ್ರಾಬ್ಲಮ್ ಅಂದರೆ ಅವರ ಬ್ಯಾಟಿಂಗು ಪ್ರಾಬ್ಲಮು, ಬೌಲಿಂಗು ಪ್ರಾಬ್ಲಮು. ಗುರು, ಬ್ಯಾಟಿಂಗ್ ಚೆನ್ನಾಗಿದ್ದಿಲ್ಲ, ಸಿ ಎಸ್ ಕೆ ಏನಕ್ಕಪ್ಪ ಪ್ರಾಬ್ಲಮ್ ಅಂತಿದ್ಯಾ ಅಂದರೆ, ಋತು ಮತ್ತು ಉತ್ತಪ್ಪ ಒಂದು ಒಳ್ಳೆ ಇನ್ನಿಂಗ್ಸ್ ಬರಬೇಕು. ಇಬ್ಬರಿಂದ ಕೂಡ 150 ಕೂಡ ಬಂದಿಲ್ಲ. ಇಂದಿನ ಪಂದ್ಯಗಳಲ್ಲಿ ಅವರು 50 ಹೊಡೆಯುವ ಸಾಧ್ಯತೆಗಳು ತುಂಬ ತುಂಬ ಹೆಚ್ಚಾಗಿರುತ್ತದೆ. ಪ್ಲಸ್ ಎಂ ಎಸ್ ಧೋನಿ ಪಾರ್ಟಿಗೆ ಬರಬೇಕು. ಎಂ ಎಸ್ ಧೋನಿ ಲೇಟಾಗಿ ಫಿನಿಶ್ ಮಾಡೋಣ ಅಂತ ಲೇಟಾಗಿ ಫಿನಿಶ್ ಮಾಡೋಕೆ ಹೋದರೆ ಪಂದ್ಯಗಳನ್ನು ಸೋಲ್ತಾನೆ ಇರ್ತೀರಿ. ಶಿವಮ್ ದುಬೆ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ, ಪ್ಲಸ್ ಜಡೇಜಾ ಕೂಡ ಫಾರ್ಮಲ್ಲಿ ಬರಬೇಕಾಗುತ್ತೆ. ಮೊಯಿನ್ ಅಲಿ ಕೂಡ ಫಾರ್ಮಿಗೆ ಬರಬೇಕು. 52 ನೋಡ್ಕೊಂಡು ಬಾಳನ ಹೊಡಿಬೇಕು, ಕಣ್ಣು ಮುಚ್ಕೊಂಡು ಬಾಳನ ಹೊಡೆದ್ರೆ ಸೋಲೋದು ಗ್ಯಾರಂಟಿ. ಆರ್ ಸಿ ಬಿ ತಂಡ ಒಳ್ಳೆ ಫಾರ್ಮಲ್ಲಿದೆ ವೀಕ್ಷಕರೇ. ಬ್ಯಾಟ್ಸ್ಮನ್ಗಳು ಸೂಪರ್ ಆದ ಫಾರ್ಮಲ್ಲಿದ್ದಾರೆ. ಫ್ಯಾಬ್ ಡ್ಯುಪ್ಲೆಸಿಸ್ಗೆ ಗೊತ್ತು ಯಾವ ರೀತಿ ಜಡೇಜಾ ಮೊಯಿನ್ ಅಲಿ ಎಲ್ಲರೂ ಬೌಲಿಂಗ್ ಮಾಡ್ತಾರೆ ಅಂತ. ಪ್ಲಸ್ ವಿರಾಟ್ ಕೊಹ್ಲಿಗೂ ಗೊತ್ತು ಯಾರಿಗೆ ಹೆಂಗ್ ಯಾವ ಥರ ಆಡಬೇಕು ಅಂತ. ವಿರಾಟ್ ಕೊಹ್ಲಿ ಇವತ್ತು ಅವರ ಸ್ಟ್ರೆಂತ್ಗೆ ಆಡಬೇಕಾಗುತ್ತೆ. ಸ್ಟ್ರೈಟ್ ಅವೇ ಬಂದು ಹೊಡಿತಾ ಇರಬೇಕು, ಫಿಫ್ತ್ ಗಿಯರ್ ಸಿಕ್ಸ್ತ್ ಗಿಯರ್ ಅಲ್ಲಿ ಹಾಕೊಂಡು ಒಯ್ತಾನೆ ಇರಬೇಕು. ಮ್ಯಾಕ್ಸ್ವೆಲ್ ಡಿ ಕೆ ಕಲ್ಕಡ ಇದ್ರೆ ಅವ್ರು ಆಡ್ಕೊತಾರೆ. ಆಂಕರ್ ಇನ್ನಿಂಗ್ಸ್ನ ಮಾಡಬಾರ್ದು ವಿರಾಟ್ ಕೊಹ್ಲಿ ಅವರು. ಲಾಸ್ಟ್ ಟೈಮ್ ಆಂಕರ್ ಇನ್ನಿಂಗ್ಸ್ ಮಾಡೋಕೆ ಹೋಗಿನೇ ಕೊನೆ ಕೊನೆಯಲ್ಲಿ ಔಟ್ ಆಗಿದ್ದು. ಈ ಸಲ ಆಂಕರ್ ಇನ್ನಿಂಗ್ಸ್ ಮಾಡಲ್ಲ ವಿರಾಟ್ ಕೊಹ್ಲಿ ಅವರು. ಎರಡೂ ಟೀಮಿಂದ ಒಂದು ಸ್ಟ್ರೆಂತ್ ನೋಡಿದ್ರೆ ಆನ್ ದ ಪೇಪರ್ ಆಫ್ ದ ಪೇಪರ್ ಆರ್ ಸಿ ಬಿ ತಂಡ ಫಾರ್ವರ್ಡ್ ಇದ್ದಾರೆ. ಪ್ಲಸ್ ಆರ್ ಸಿ ಬಿ ತಂಡ ಈ ಒಂದು ಪಂದ್ಯವನ್ನು ಗೆಲ್ಲುತ್ತೆ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇದೇ ಥರ ಸಪೋರ್ಟ್ ಮಾಡಿ.